ಲೆ ಕೂಸೆ ಈ ಎಂಜಲ್ ಸಾರಾಯನ ಕುಡಿದೆ ಸಾಯಿ. ಗೋಪಣ್ಣ ಗೋಪಣ್ಣ, ನಾನು ಸುಮ್ಕೆ ಇದ್ರು ಇವನೇ ನನ್ನ ಒಡೆದು ಬೈದ. ನಿಂಗೆ ಹೇಳ್ತೀನಿ ಅಂದಿದ್ದಕ್ಕೆ ನಿನ್ನು ನಾಯಿ ನರಿ ಅಂತ ಅಂದ. ಹಂದಿ ಹಾಗೆ ಮೈ ಬೆಳೆಸ್ಕೊಂಡು ಹಿಂದೆ ಮಾತಾಡೋದು ಹೆಚ್ಚಲ್ವೋ? ಧೈರ್ಯ ಇದ್ರೆ ಮುಂದೆ ಮಾತಾಡ್ಲಿ ನೋಡೋಣ. ಈ ನರಸಿಂಹನ್ಗೆ ಸಿಂಹದ ಗುಂಡಿಗಾಯ್ತು. ನಿನ್ ಗಂಡಸ್ತನನ ನಿನ್ನ ಅಣ್ಣ ಅತ್ತಿಗೆ ಹತ್ರ ಇಟ್ಕೊ. ನರಸಿಂಹ, ಇನ್ನೊಂದ್ಸಲ ನಮ್ಮ ಮನೆಯವ್ರ ಬಗ್ಗೆ ಏನಾರ ಮಾತಾಡಿದ್ರೆ ನಿನ್ ನಾಳೆಗೆ ನನ್ನ ಕೈಲಿರುತ್ತೆ. ನೀನ್ ನಿಮ್ಮ ಅಪ್ಪನ ಗುಟ್ಟಿದ ಮಗನೇ ಆಗಿದ್ರೆ ತೆಗಿಯೋ ನೋಡೋಣ. ನಿನಗೇನು ಬುದ್ಧಿಗಿದ್ದೀಯೋ? ನಡೆಯೋ ಚಂಡಾಲ, ನಿನ್ನಿಂದ ನಾವು ಇವರಲ್ಲಿ ತಲೆ ಎತ್ಕೊಂಡು ಬಾಳೋ ಹಾಗಿಲ್ವಲ್ಲೋ. ಅವನ್ ಏನ್ ಮಾಡಿದ್ದ ಅಂತ ಈಗ ಬೈತಿದ್ದೀರಾ? ಏನ್ ಮಾಡದ್ನ? ನಾನು ಹೋಗೋ ಸ್ವಲ್ಪ ನಿಧಾನ ಆಗಿದ್ರೆ ಆ ನರಸಿಂಹನ ಕೊಂದು ಕಂಬಿ ಎಣಿಸಕ್ ಹೋಗ್ತಿದ್ದ ಅಲ್ವೇ? ನಮ್ ಮನೆ ಮಾನ ಮರ್ಯಾದೆನ ಆ ಸಾರಾಯ ಅಂಗಡಿಯಲ್ಲಿ ಹರಾಜಾಗ್ತಿದ್ನಲ್ಲೇ, ಇಂಥವನಿಗೆ ನಿನ್ ಸಪೋರ್ಟ? ನಾನೇನ್ ಕುಡಿಯಕ ಹೋಗಿದ್ದೆ? ಕುಡಿಯೋ ಜಾಗಕ್ಕೆ ಹೋಗಿ ಹೊಡೆದಾಡಿದ್ರೆ ಕುಡಿದು ಹೊಡೆದಾಡ್ತಾ ಇದಾರೆ ಅಂತಾರೋ? ಅವನೇನಾದ್ರು ಕೇಳ್ಕೊಂಡು ಸುಮ್ನೆ ಬರ್ಬೇಕಾಗಿತ್ತೇನ? ಬೇಡಪ್ಪ, ದಿನಕ್ಕೊಬ್ಬೊಬ್ಬರ ಹತ್ರ ಜಗಳ ಆಡಿ ಕೈ ಕಾಲು ಮುರಿದ್ಬಿಟ್ಟು ಬಾ. ತೀರಾ ಮೀರಿದ್ರೆ ಅದಕ್ಕೂ ಸಹ್ಯೆ. ಮುಂಚೆ ಬಾಯ್ ನೋಡಿದ್ಯೇನೆ, ನೋಡಿದ್ಯಾ ಒಳ್ಳೆ ಕತ್ತಿ ಹಾಕಿ ಬೆಳೆದಿದ್ದಾನೆ. ಮನೆ ಮಠ ಅನ್ನೋ ಪರಿಜ್ಞಾನ ಏನಾದ್ರೂ ಇದೆಯಾ ಇವನಿಗೆ? ಹೀಗೆ ಮುಂದುವರೆದ್ರೆ ಬೀದಿ ನಾಯಾಗಿ ಹೋಗ್ತಾನೆ. ಜ್ಞಾಪಕ ಇರ್ಲಿ. ಯಾಕಂತ ಮಾತಾಡ್ತೀರಾ? ಕಾರಣ ಇಲ್ಲದೆ ಇವನು ಯಾರ ಮೇಲೂ ಕೈ ಮಾಡೋನಲ್ಲ. ಹೊಡೆದೋಗಿದ್ದೀನಿ ಮೂಲ್ಕಾಟ ಸಿಗಿದ್ರೆ ಮೂರ್ ಆಳಾಗಂಗಿದ್ಯಾ? ನಾಚಿಕೆ ಆಗ್ಲಿಲ್ಲ ಅವನ ಕೈ ಹೊಡೆಸ್ಕೋಬರಕ್ಕೆ? ಮಧ್ಯ ಅವನ ಅಣ್ಣ ಬಂದ್ಬಿಟ್ಟ. ಬದಕ್ ಬಂದೆ, ಇಲ್ಲದೆ ಇದ್ರೆ ಕೈಯ ಕಾಲ ಮುರ್ಸ್ಕೊಂಡ್ ಬರ್ತಾ ಇದ್ದೆ. ನಾನೇನ್ ಮುಟ್ಟಾಳ್, ನಂಗ್ ಓಡ್ ಬರ್ಲಿಲ್ಲ, ಸರಿಯಾಗಿ ಬಂದಿದ್ದೀನಿ. ಬೇಕಾದ್ರೆ ಹೋಗ್ ನೋಡ್ಕೋ. ಆ ನನ್ನ ಮಗ ಇನ್ನೊಂದ್ ಸಲ ನನ್ ಸುದ್ದಿಗ್ ಬರ್ಲಿ, ಬಾಟಿ ಬಾಟಿ ಎತ್ ಬಿಡ್ತೀನಿ. ಊರ್ ಜನವೆಲ್ಲ ಥೂ ಥೂ ಅಂತ ಹೋಗಿತ್ತವ್ರೆ, ಯಾಕಂಗ್ ನೋಡ್ತೀಯಾ? ನಿನ್ನಲ್ಲ ನನ್ನ ಮದ್ವೆ ಆಗ್ತೀನಿ ಅಂತ ಕರ್ಕೊಂಡ್ ಬಂದು ಮೂರ್ ವರ್ಷ ಆಯ್ತಲ್ಲ. ಎಲ್ರು ನನ್ನ ಎಲ್ರು ನನ್ನ ಓಟ್ ಬಂದವಳು ಓಟ್ ಬಂದವಳು ಅಂತ ಹಂಗಿಸ್ತಾವ್ರೆ. ಯಾರ್ ಹೇಳೆ? ಆ ನನ್ನ ಮಕ್ಕಳಿಗೆ ಬೋಟಿ ಎತ್ ಬುದ್ಧಿ ಕಲಿಸ್ತೀನಿ. ಇಂತ ಉತ್ತರ ಪುರುಷಕ್ಕೇನ್ ಕಡಿಮೆ ಇಲ್ಲ. ಮೀಸೆ ಬರ್ತಿರೋ ಹುಡುಗರಿಂದ ಮೀಸೆ ಬೆಳಗಾಗಿರೋ ಮುದುಕರ್ ತನಕನು ನನ್ನ ಕಿಕ್ಕಿಸ್ಕೊಂಡು ನೋಡ್ತಾರೆ. ನೋಡ್ಕೊಳ್ಳಿ ಬಿಡೆ, ಚೆನ್ನಾಗಿದ್ಯಾ ನೋಡ್ತಾರೆ. ಅಷ್ಟೇ ಆಗಿದ್ರೆ ಪರವಾಗಿಲ್ಲ, ಆ ನಿಂಗ ಕುಡಿದ್ಬಿಟ್ಟು ಕಣ್ಣುಡಿತಾನೆ. ಆ ಬಸವ ಬಾ ಬಾ ಅಂತ ಕರಿತಾನೆ. ಕುರಿನೋ ಮೇಕೆನೋ ಕರೆದಿರ್ಬೋದು, ನಿನ್ನೆ ಕರೆದಂತ ಹೆಂಗೆ ಹೇಳೋದು? ನಿಂಗ್ ಹೇಳ್ಕೊಳ್ಳೋ ಬದ್ಲು ಗುಂಡ್ಕಲ್ ಹೇಳ್ಕೊಂಡ್ರೆ ಒಳ್ಳೇದು. ನನ್ ಚಿನ್ನ ಮರಿ ಸಿಟ್ಟು ಮಾಡ್ಕೊಂಡ್ರೆ ಕೆನೆಲ್ಲ ಮಾವಿನ ಆಗ್ಬಿಡುತ್ತೆ, ಕಚ್ಕೊಂಡ್ ತಿನ್ಬಿಡ್ಲ. ನಿನ್ ಬೇಳೆಕಾಳ ಮಾತು ನಂಗ್ ಗೊತ್ತಿಲ್ವಾ? ನೋಡು ಚೆಲ್ವಿ, ಮದುವೆ ಆಗ್ಬಿಟ್ರೆ ಪ್ರೀತಿ ಕಮ್ಮಿ ಆಗ್ಬಿಡುತ್ತೆ, ಅದಕ್ಕೆ ಬರೀ ಲಫ್ ಲಫ್ ಅಲ್ಲಿ.